ರಾಜ್ಯದ ಹಲವು ಭಾಗದಲ್ಲಿ ನಿರಂತರವಾಗಿ ಸುರಿತಾ ಇರುವಂತಹ ಮಳೆ ಸಾಲು ಸಾಲು ಅವಾಂತರವನ್ನು ಸೃಷ್ಟಿ ಮಾಡ್ತಾ ಇದೆ. ಅದರಲ್ಲೂ ಕೂಡ ಕಾಫಿನಾಡು ಚಿಕ್ಕಮಗಳೂರಿನಲ್ಲೂ ಎಡೆಬಿಡದೆ ಸುರಿತಾ ಇರುವಂತಹ ಮಳೆ ಸಾಕಷ್ಟು ರೀತಿಯ ಸಮಸ್ಯೆಗಳನ್ನು ಸೃಷ್ಟಿ ಮಾಡಿದೆ. ರೈತರ ಬದುಕನ್ನು ಅಧ್ವಾನ ಮಾಡಿಬಿಟ್ಟಿದೆ. ಹಾಗಾದರೆ ಕಾಫಿನಾಡಿನಲ್ಲಿ ಮಳೆ ಯಾವ ರೀತಿ ಬರ್ತಾ ಇದೆ, ಅದರಿಂದ ಆಗ್ತಾ ಇರುವಂತಹ ಸಮಸ್ಯೆಗಳು ಏನಾಗಿದೆ, ಅದರ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ. ಮಲೆನಾಡಿನಲ್ಲಿ ಮಳೆಯಬ್ಬರ, ಧರೆಗುರುಳಿದ ವಿದ್ಯುತ್ ಕಂಬಗಳು, ಭಾರಿ ಗಾಳಿ ಮಳೆಗೆ ಹೈರಾಣಾದ ಜನರು. ಒಂದು ಕಡೆ ಸಾಲಾಗಿ ಧರೆಗುರುಳಿದ ವಿದ್ಯುತ್ ಕಂಬಗಳು, ಮತ್ತೊಂದು ಕಡೆ ಬೃಹತ್ ಮರ ಧರಶಾಹಿ. ಆಲ್ಟೋ ಕಾರು ಸಂಪೂರ್ಣ ಜಖಂ, ಮಣ್ಣಿನಡಿ ಸಿಲುಕಿ ಪ್ರಾಣ ಬಿಟ್ಟಿರೋ ಮೂಕ ಪ್ರಾಣಿಗಳು, ಭಾರೀ ಗಾಳಿಗೆ ಕುಸಿದು ಬಿದ್ದಿರೋ ಮನೆ ತಡೆಗೋಡೆಗಳು. ಒಂದ ಎರಡ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನಲ್ಲಿ ಶುಕ್ರವಾರ ರಾತ್ರಿಯಿಂದ ನಿರಂತರವಾಗಿ ಸುರಿದಂತಹ ಮಳೆಗೆ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಕೇವಲ ಮಳೆ ಆಗಿದ್ರೆ ಮಲೆನಾಡಿಗರು ಹೆದರಲ್ಲ, ಆದರೆ ಮಳೆ ಜೊತೆಗೆ ಬೀಸ್ತಾ ಇರುವಂತಹ ರಣಗಾಳಿ ಮಲೆನಾಡಿಗರನ್ನ ಭಯಗೊಳಿಸ್ತಾ ಇದೆ. ಭಾರೀ ಗಾಳಿಗೆ ರಾಷ್ಟ್ರೀಯ ಹೆದ್ದಾರಿ 173ರಲ್ಲಿ ವಿದ್ಯುತ್ ಕಂಬಗಳು ಸಾಲಾಗಿ ಬಿದ್ದಿದೆ. ಇದರಿಂದ ಬಿನ್ನಡಿ, ಅತ್ತಿಗೆರೆ, ದೇವನಗೋಲ್, ತರುವೆ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದೆ. ಗಾಳಿ ಮಳೆ ಹೆಚ್ಚಿರೋದ್ರಿಂದ ಮೆಸ್ಕಾಂ ಸಿಬ್ಬಂದಿಗಳು ವಿದ್ಯುತ್ ಸಂಪರ್ಕವನ್ನು ದುರಸ್ತಿ ಮಾಡುವುದು ಕಷ್ಟವಾಗ್ತಿದೆ. ಮೂಡಿಗೆರೆ ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚಾಗಿ ಮರಗಳು, ವಿದ್ಯುತ್ ಕಂಬಗಳು ಮುರಿದು ಬಿದ್ದು ಜನ ಕತ್ತಲಲ್ಲಿ ಬದುಕುವಂತಾಗಿದೆ. ಮರ ಬಿದ್ದು ಮನೆ ನಾಶ, ಆಲ್ಟೋ ಕಾರು ಬಹುತೇಕ ಜಖಂ. ಪೂರ್ವ ಮುಂಗಾರು ಮಳೆಗೆ ಮಲೆನಾಡಿಗರು ಕಂಗಾಲು. ಇನ್ನು ನಿರಂತರ ಮಳೆಯಿಂದ ಮೂಡಿಗೆರೆ ತಾಲೂಕಿನ ಕೋಗಿಲೆ ಗ್ರಾಮದಲ್ಲಿ ಶುಕ್ರವಾರ ಸಂಜೆಯಿಂದ ಶನಿವಾರ ಬೆಳಗ್ಗೆಯವರೆಗೂ ಸುಮಾರು 7 ಇಂಚಿನಷ್ಟು ಮಳೆಯಾಗಿದೆ. ಚಕಮಕ್ಕಿ ಗ್ರಾಮದ ಹಕ್ಕಿಂ ಎಂಬುವರ ಕೊಟ್ಟಿಗೆಯ ಗೋಡೆ ಕುಸಿದು ಬಿದ್ದು ಮಣ್ಣಿನಡಿ ಸಿಲುಕಿ 3 ಕುರಿಗಳು ಸಾವನ್ನಪ್ಪಿವೆ. ಹಲವು ಕುರಿಗಳಿಗೆ ಗಾಯವಾಗಿದೆ. ತ್ರಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಾರ್ಗಲ್ ಗ್ರಾಮದ ಸುಶೀಲಾ ಎಂಬುವರ ಮನೆ ಮೇಲೆ ಮರ ಬಿದ್ದು ಮನೆಯ ಮೇಲ್ಛಾವಣಿ ಹಾಗೂ ಗೃಹೋಪಯೋಗಿ ವಸ್ತುಗಳು ನಾಶವಾಗಿದೆ. ಸುಶೀಲಾ ಅವರ ಪಕ್ಕದ ಮನೆ ಮೋನಪ್ಪ ಎಂಬುವರ ಆಲ್ಟೋ 800 ಕಾರಿನ ಮೇಲೂ ಕೂಡ ಮರ ಬಿದ್ದು ಕಾರು ಬಹುತೇಕ ಜಖಂಗೊಂಡಿದೆ. ತ್ರಿಪರು ಗ್ರಾಮದ ಜಯಂತಿ ಎಂಬುವರ ಮನೆ ಪಕ್ಕದ ತಡೆಗೋಡೆ ಕುಸಿದು ಬಿದ್ದಿದೆ. ಒಟ್ಟಾರೆ ಭಾರೀ ಗಾಳಿ ಮಳೆಗೆ ಕಾಫಿನಾಡು ಮಲೆನಾಡು ಅಕ್ಷರಶಃ ಕಂಗಾಲಾಗಿದೆ. ಕಾಫಿ ತೋಟದಲ್ಲಿ ಬೃಹತ್ ಮರಗಳು ನೆಲಕ್ಕುರುಳ್ತಾ ಇದ್ದು ಕಾಫಿ ಗಿಡಗಳು ನಾಶವಾಗ್ತಾ ಇರೋದು ಬೆಳೆಗಾರರ ಚಿಂತೆಯನ್ನ ಹೆಚ್ಚು ಮಾಡಿದೆ. ನಾರಾಯಣಗೌಡ, ಪಬ್ಲಿಕ್ ಟಿವಿ, ಚಿಕ್ಕಮಗಳೂರು.